ನಮಸ್ತೆ. ಸ್ಲೀಪ್ ಅಂತ ಮಾತಾಡ್ತಾ ಇರ್ತೀವಲ್ವ, ಎಷ್ಟೊಂದು ಸಲ ಬೆಳಗ್ಗೆ ಎದ್ದಾಗ ಆ ಫ್ರೆಶ್ನೆಸ್ ಇರೋದಿಲ್ಲ, ತಲೆ ನೋವು ಅನ್ನಂಗೆ ಅನ್ನಿಸ್ತಾ ಇರುತ್ತೆ, ಮತ್ತು ದಿನ ಕೆಲಸ ಮಾಡೋಕ್ಕೆ ಆ ಹುಮ್ಮಸ್ಸಿರೋದಿಲ್ಲ, ಮತ್ತು ಮಧ್ಯಾಹ್ನದೊತ್ತು ನಿದ್ದೆ ಮಧ್ಯಾಹ್ನದೊತ್ತು ಅನ್ನೋದಕ್ಕಿಂತ ಡೇ ಟೈಮ್ ಸ್ಲೀಪಿನೆಸ್ ಅಂತೀವಿ. ಕೆಲಸ ಮಾಡಬೇಕಾದ್ರೆ ನಿದ್ದೆ ಬರೋಂಗೆ ಆಗ್ತಾ ಇರುತ್ತೆ, ಅಥವಾ ಡ್ರೈ ಮಾಡಬೇಕಾದ್ರೆ ಕೆಲಸ ಮಾಡಬೇಕಾದ್ರೆ ಎಲ್ಲ. ಸೊ ಇದಕ್ಕೆಲ್ಲ ಏನಪ್ಪ ಕಾರಣ ಅಂತಂದರೆ ಅಬ್ಸ್ಟ್ರಕ್ಟಿವ್ ಸ್ಲೀಪ್ ಅಪ್ನಿಯಾ ಅಂತ ಅಂತೀವಿ. ಅಂದರೆ ನಿದ್ದೆ ಮಾಡಬೇಕಾದ್ರೆ ಗೊರಕೆ ಹೊಡೆಯೋದು ಅದೆಲ್ಲ. ಅದಕ್ಕೆ ಕಾರಣಗಳನ್ನೆಲ್ಲ ನಾನು ಮುಂಚೆ ಎಷ್ಟೊಂದು ಸಲ ನಾನು ರೀಲ್ಸ್ನಲ್ಲಿ ಹೇಳಿದ್ದೀನಿ. ಮತ್ತು ಇನ್ನೊಂದು ಮೇಜರ್ ಕಾರಣ ಏನಂತಂದರೆ, ಏನು ನಾವು ತೂಕ ಜಾಸ್ತಿ ಇರೋದು ಅಥವಾ ಓವರ್ ವೆಯ್ಟ್ ಅಥವಾ ಏನು ಒಬೇಸಿಟಿ ಅಂತೀವಿ, ಅದೂ ಕೂಡ ಒನ್ ಆಫ್ ದ ಕಾರಣ. ಇದನ್ನೆಲ್ಲ ಅವಾಯ್ಡ್ ಮಾಡಬೇಕಂತಂದರೆ ನಾವು ಏನು ಮಾಡಬೇಕು? ನಮ್ಮ ಎಕ್ಸಸೈಸ್ ಚೆನ್ನಾಗಿರಬೇಕು. ಅಂದರೆ ಎಕ್ಸಸೈಸ್ ಅಥವಾ ಏನು ನಾವು ಡೈಲಿ ಆ್ಯಕ್ಟಿವಿಟೀಸಲ್ಲಿ ಅಂದರೆ ವಾಕಿಂಗ್ ಮಾಡೋದು, ಜಾಗಿಂಗ್ ಮಾಡೋದು, ಅಥವಾ ಏನು ಯೋಗ ಮಾಡೋದು ಅದೆಲ್ಲ ಇರುತ್ತೆ, ಅದು ಚೆನ್ನಾಗಿರಬೇಕು. ಮತ್ತು ಇನ್ನೊಂದು ಮೇಜರ್ ಪಾರ್ಟ್ ಏನಂತಂದರೆ ನಮ್ಮ ನ್ಯೂಟ್ರಿಷನ್ನು ಬ್ಯಾಲೆನ್ಸ್ಡ್ ಆಗಿರಬೇಕು. ಹಂಗಂತ ತಿನ್ನೋದು ಬಿಟ್ಬಿಡೋದಲ್ಲ. ಏನಕ್ಕೆ ಅಂದರೆ ಕೆಲಸ ಮಾಡೋಕ್ಕೆ ಶಕ್ತಿ ಇರಬೇಕು. ಇಲ್ಲಾಂದರೆ ಸರಿಯಾಗಿ ತಿಂದಿಲ್ಲ ಅಂದರೆ ಅದರಿಂದನೇ ತಲೆನೋವು ಬರೋದು, ಬೇರೆ ಕಾರಣಗಳೆಲ್ಲ ಶುರುವಾಗುತ್ತೆ. ಸೊ ಬ್ಯಾಲೆನ್ಸ್ಡ್ ಡಯಟ್ ಇರಬೇಕು. ವೆಜಿಟಬಲ್ ಫ್ರೂಟ್ಸ್ನ ಇನ್ವಾಲ್ವ್ ಮಾಡಬೇಕು. ಮಲ್ಟಿಪಲ್ ಏನು ಗ್ರೈನ್ಸ್ ಅಂತೀವಿ, ಅಕ್ಕಿ, ರಾಗಿ ಮತ್ತು ಜೋಳ, ಇದನ್ನೆಲ್ಲ ಯೂಸ್ ಮಾಡಬೇಕು. ಮತ್ತು ಏನು ಪ್ರೋಟೀನ್ ಅಂತೀವಿ ಅದನ್ನು ಯೂಸ್ ಮಾಡಬೇಕು. ವೆಜಿಟೇರಿಯನ್ ಆಗಿದ್ದರೆ ಅಂದರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ, ಮಲ್ಟಿಪಲ್ ಯೂಸ್ ಮಾಡಿ. ದಾಲ್ ಅಂದರೆ ಇವಾಗ ತೊಗರಿಬೇಳೆ, ಉದ್ದಿನಬೇಳೆ, ಹೆಸರು ಬೇಳೆ, ಮತ್ತು ಕಾಳುಗಳಿರುತ್ತಲ್ಲ ಅದು, ಕಡಲೆಕಾಳು, ಹೆಸರು ಕಾಳು, ಸೋಯಾಬೀನು ಮತ್ತು ರಾಜ್ಮಾ ಅದೆಲ್ಲ ಯೂಸ್ ಮಾಡ್ಬೋದು. ಮತ್ತು ಫ್ಯಾಟ್ ಅಂತಂದರೆ ಅರ್ಧದಿಂದ 1 ಸ್ಪೂನು ತುಪ್ಪ ಯೂಸ್ ಮಾಡ್ಬೋದು. ಮತ್ತು ಆ್ಯಸ್ ಯೂಶ್ವಲ್ ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ಸ್. ಈ ರೀಲ್ಸ್ನ ನೋಡಿ ಅದನ್ನೇ ತೋರಿಸಿದ್ದೀನಿ. ನಮಸ್ತೆ.